ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ಇಲ್ಲಿ ನಿಂತ್ಕೊಂಡಿರೋದು ಇವತ್ತು ಅಚಾನಕ್ಕಾಗಿ ಹೆಂಗೆ ಅಂದರೆ ಧ್ವನಿ ಕೊಡೋಕ್ಕೆ ಹೋದೆ ನಾನು ಮಾಂಗ್ ದ ಹೆಂಗೆ ಪ್ರಣಯನ್ ಮೂರ್ತಿಯವರು ಸಜೆಸ್ಟ್ ಮಾಡಿದರು ನನ್ನ ಜೊತೆ ಜೊತೆಯಲ್ಲಿ ಆ್ಯಕ್ಟ್ ಮಾಡ್ತಿದ್ನಲ್ಲ ಹಾಗಾಗಿ ಸೂರ್ಯ ಅವ್ರು ಕೇಳಿದ್ರು ಅಂತ ನನ್ನ ಸಜೆಸ್ಟ್ ಮಾಡಿದರು. ನಾನು ಧ್ವನಿ ಕೊಡೋಕ್ಕೆ ಹೋದೆ, ಅವರು ಸೂರ್ಯ ಅವರು ಹೇಳ್ತಾನೆ ಇದ್ರು, ಏನು ನನಗೆ ಅದೊಂಥರ ವಿಚಿತ್ರ ಅನ್ನಿಸ್ತಿತ್ತು, ಏನಿದು ಯಾವ ಸಿನಿಮಾ ಹೆಂಗೆ ಏನು ಅಂತ. ಅದು ಕುತೂಹಲ ಹುಟ್ಟಿಸೋವಂಥ ಸಿನಿಮಾನೇ. ನಾನು ಅಲ್ಲೇ ಹೇಳಿದೆ ಥ್ರೂಔಟ್ ಸಿನಿಮಾಗೆ ನಾನು ಕೊಟ್ಟಿದ್ದೀನಿ ಒಂದು ಕ್ಯಾರೆಕ್ಟರ್ಗೆ, ಅದು ನನಗೆ ರಫ್ ಆಗಿ ಬಿಟ್ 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 ಹೋಗ್ತಿತ್ತು ಗ್ರಾಫಿಕಲ್ಲಿ ಅನಿಮೇಷನಲ್ಲಿ ಅದೆಲ್ಲ ಆಗುತ್ತೆ ನನಗೆ ಗೊತ್ತಾಯ್ತಲ್ಲ. ಹಾಗಾಗಿ ಅದು ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಡೆಫಿನೆಟ್ಟಾಗಿ. ಒಂದು ನಾನು ಆ ಲೈನ್ ನೋಡ್ಕೊಂಡು ಹೋಗ್ತಿದ್ದೆ ಒಂದು ಸಣ್ಣದಾಗೆ, ಮತ್ತೆ ಟೈಮ್ ಟ್ರಾವೆಲಿಂಗ್ ಬಗ್ಗೆ ಹೇಳಿದ್ರು. ಒಳ್ಳೆ ಸಿನಿಮಾ ಬರ್ತಿದೆ, ಒಂದು ಅದ್ಭುತವಾದ ಸಿನಿಮಾ ಸೂರ್ಯ ಅವ್ರು ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ವಾಲ್ಕನೋ ಪಿಕ್ಚರ್ಸ್ ಟೀಮು ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಇಲ್ಲಿ ನನ್ನನ್ನು ಕರೆದಿರಿ, ನಾನು ಜಸ್ಟ್ ಧ್ವನಿಗೆ ಬಂದವನು ನಿನ್ನಲ್ಲಿ ಕರೆ. ಥ್ಯಾಂಕ್ ಯು. ನಾನು ಇದಕ್ಕೆ ಆಲ್ ದಿ ಬೆಸ್ಟ್ ಹೇಳ್ತೀನಿ. ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ, ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಪ್ರಯತ್ನ ಯಂಗ್ಸ್ಟರ್ಸಿಂದ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಆಲ್ ದಿ ಬೆಸ್ಟ್ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.